ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಡಾರ್ಲಿಂಗ್ ಕೃಷ್ಣ ಮಾತಾಡ್ತಾ ಇರೋದು. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಿಲನಾ. ಸೊ ನೀವು ನೋಡ್ತಾ ಇದ್ದೀರಾ ಪ್ಲೇ ಕನ್ನಡ ಯೂಟ್ಯೂಬ್ ಚಾನಲ್. ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ ಅಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ. ಲವ್ ಇಸ್ ಡಿವೈನ್, ಒಂದ್ ಮ್ಯಾಜಿಕಲ್ ಮೂಮೆಂಟ್, ಒಂದೇ ಸಲ ಆಗೋದು ಅಂತೆಲ್ಲ ತುಂಬಾ ಜನ ಹೇಳೋದು ಕೇಳಿರ್ತೀವಿ. ಆದ್ರೆ ಆದಿಯಾಗಿ ಏನ್ ಹೇಳ್ತೀರಾ, ಇನ್ನೊಂದ್ಸತಿ ಲವ್ ಆಗ್ಬೋದಾ ಯಾರಿಗಾದ್ರು? ಆದಿಯಾಗಿ ಹೇಳಲ್ಲ, ನಾನಾಗೆ ಹೇಳ್ತೀನಿ. ಐ ಥಿಂಕ್ ಪ್ರತಿಯೊಂದು ಲವ್ ಅಲ್ಲೂ, ಅಂದರೆ ಫಸ್ಟ್ ಒಂದು ಮೇ ಬಿ 10 days ಅವ್ರು 15 days ಮ್ಯಾಜಿಕ್ ಆಗಿರುತ್ತೆ. ಅದಾದಮೇಲೆ ಏನಾಗುತ್ತೆ ಗೊತ್ತಿಲ್ಲ, ಬಟ್ ಆ ಫಸ್ಟ್ ಪರಿಚಯ ಆದಾಗ, ಅಂದರೆ ಒಬ್ರನ್ನೊಬ್ರು ನಾವು ಅರ್ಥ ಮಾಡ್ಕೊಳಕ್ಕೆ ಅಂತ ಟ್ರೈ ಮಾಡ್ತೀವಲ್ಲ, ಆ ಟೈಮಲ್ಲಿ ಒಬ್ಬ ಪರ್ಸನ್ ಗೊತ್ತಿಲ್ದಿದ್ದಾಗ ಅರ್ಥ ಮಾಡ್ಕೊಳಕ್ಕೆ ಅಂತ ಹೋದಾಗ ಅದೊಂಥರ ಮ್ಯಾಜಿಕ್ ಇರುತ್ತೆ ಅಲ್ಲ, ಅದೊಂದು ಎಕ್ಸ್ಪೀರಿಯೆನ್ಸು ಫಾರ್ 10-15 days. ಫಸ್ಟ್ ಲವ್ ಒಪ್ಕೋತೀನಿ, ಆ ಲವ್ ಏನೋ ಒಂದು ರೀಸನಿಗೆ ಕಳ್ಕೊಂಡ್ಮೇಲೆ ಮತ್ತೂ ಆ ಥರದ ಮ್ಯಾಜಿಕಲ್ ಮೂಮೆಂಟ್ ಆಗ್ಬೋದು. ಆಗುತ್ತೆ ಆಗುತ್ತೆ, 100% ಆಗುತ್ತೆ. ಎಷ್ಟು ಬ್ರೇಕಪ್ಗಳಾಗುತ್ತೆ ಮತ್ತೆ ಲವ್ ಮಾಡಲ್ಲ ಜನ. ಲವ್ ಮೊಕ್ಟೈಲ್ 1 ಅಲ್ಲಿರೋ ಅದಿತಿ ಅನ್ನೋ ಒಂದು ಕ್ಯಾರೆಕ್ಟರು ರಿಯಲ್ ಲೈಫಲ್ಲೂ ಯಾರಾದ್ರೂ ಇರ್ಬೋದು ಅನ್ಸುತ್ತಾ ನಿಮಗೆ? ಸರ್, ನಾನೇ ಲವ್ ಮೊಕ್ಟೈಲ್ ಇರೋಲ್ಲ ಅದಿತಿ ಅಲ್ವಾ, ನಾನೇ ಅಂದರೆ ಇನ್ ರಿಯಲ್ ಲೈಫಲ್ಲಿ ನಾನು ಹಾಗೆ. ಸೊ ಪಾತ್ರ ಬರೀಬೇಕಾದ್ರೂ ಅದನ್ನೇ ಸ್ವಲ್ಪ ಫೀಲ್ ಮಾಡಿ ತುಂಬ ಟಾಕೆಟಿವ್ ಸ್ವಲ್ಪ ಜಾಸ್ತಿ ಮಾಡಿದೀವಿ ಅದರಲ್ಲಿ. ಇವರು ಆಲ್ಮೋಸ್ಟ್ 90% ನಾನು ಹಾಗೆ ಇದ್ದೀನಿ. ಸೊ ಅದನ್ನೇ ಬರೆದಿರೋದು. ವಿಜಿಗೆ ಸುಷ್ಮಾಗಂತೂ ಸಿಕ್ಕಾಬಿಟ್ಟೆ ಟೆನ್ಷನ್ ಕೊಡ್ತೀರಪ್ಪ ನೀವು ಸಿನಿಮಾ ಸೆಟ್ಟಲ್ಲಿ. ಹಿಂಗೆ ಯಾರಿಗೆ ಸಿಕ್ಕಾಬಿಟ್ಟೆ ಟೆನ್ಷನ್ ಕೊಡ್ತಿದ್ರಿ ಯಾವಾಗಲೂ? ಟೆನ್ಷನ್ನು ನಮ್ಮ ಕ್ಯಾಮ್ರಾಮನ್ಗೂ ಕೊಡ್ತಾ ಇದ್ದೆ, ಮಿಲನಗೂ ಕೊಡ್ತಾ, ಎಲ್ಲರೂ ಕೊಡ್ತೀನಿ ಟೆನ್ಷನ್. ಸಿಕ್ಕಾಬಿಟ್ಟೆ ಕಾಂಪ್ಲಿಕೇಟೆಡ್ ನಿಮ್ಮ ಸಿಚುಯೇಷನ್ ಅಂತ ಹೇಳ್ತಿದ್ದಾರೆ, ಇವ್ರ ಸಿಚುಯೇಷನ್ ಅಂತ ವಿಜಿಯವ್ರು ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಕಾಂಪ್ಲಿಕೇಟೆಡ್ ಆಗಿದ್ದು ನಿಮಗೆ ಯಾವುದು, ಈ ಲವ್ ಮೊಕ್ಟೈಲ್ 2ನ ಶೂಟ್ ಮಾಡೋದ ಅಥವಾ ಸಿನಿಮಾನ ರೆಡಿ ಮಾಡೋದ ಇಲ್ಲ ರಿಲೀಸ್ ಡೇಟ್ ಫಿಕ್ಸ್ ಮಾಡೋದ? ರಿಲೀಸ್ ಡೇಟ್ ಫಿಕ್ಸ್ ಮಾಡೋದು. ಶೂಟಿಂಗ್ ಮಾಡಿಬಿಟ್ವಿ ಸಿನಿಮಾ, ಅಂದರೆ ಕಾಂಪ್ಲಿಕೇಟೆಡ್ ಅನ್ನಲ್ಲ, ಅದರದೇ ಆದಂಥ ಚಾಲೆಂಜಸ್ ಇರುತ್ತೆ ಶೂಟಿಂಗಲ್ಲಿ ಬೇರೆ ಅದು. ಬಟ್ ರಿಲೀಸ್ ಇದೆಯಲ್ಲ, ಅದು ಕರೆಕ್ಟ್ ಪ್ಲೇಸ್ಮೆಂಟ್ ತೊಗೋಬೇಕು, ಕರೆಕ್ಟ್ ಟೈಮಲ್ಲಿ ಆಗಬೇಕು, ಅಂದರೆ ಎಲ್ಲ ಕೂಡ ಬರಬೇಕು. ಸೊ ಅದು ಸ್ವಲ್ಪ ಕಾಂಪ್ಲಿಕೇಟೆಡ್. ಗರ್ಲ್ ಫ್ರೆಂಡ್ ನೇಮ್ ಇತ್ತೀಚಿಗೆ ಹುಡುಗರಿಗೆ ಒಂದು ವರ್ಡ್ ಅಷ್ಟೇ, ನಿಧಿಮಾ ಅನ್ನೋದೇ ಒಂದು ಎಮೋಷನ್ ಆಗೋಗಿದೆ. ಸೊ ನಿಮಗೆ ಕನಸಲ್ಲೂ ಕಾಡುವಂಥದ್ದು ಮಿಲನ ಆಗ ಅಥವಾ ನಿಧಿಮಾ? ಎರಡೂ ಒಂದೇ ನನಗೆ, ನಿಧಿಮಾ ಮತ್ತು ಮಿಲನ ನನಗೆ ಎರಡು ಇಬ್ಬರು ಎರಡು ಒಂದೇ, ಅದು ಡಿಫ್ರೆನ್ಸ್ ಮಾಡಲ್ಲ ನಾನು. ನಿಮ್ಮ ಹೇರ್ ಸ್ಟೈಲ್ನ ಪೋಸ್ಟರಲ್ಲಿ ನೋಡ್ತಾ ಇದ್ರೆ ಒಂಥರ ಸಿಕ್ಕಾಪಟ್ಟೆ ಹುಡುಗರಿಗೆ ಕನೆಕ್ಟ್ ಆಗೋಗುತ್ತೆ ಈಸಿಯಾಗಿ. ಹೇರ್ ಸ್ಟೈಲು, ಆ ದಾಡಿ, ಆ ಪೋಸ್ಟರ್ ನೋಡ್ತಾ ಇದ್ರೆ ಯಾವ ಹೇರ್ ಸ್ಟೈಲ್ ಲಿಸ್ಟ್ ಇದನ್ನು ಮಾಡಿದ್ದು, ಇಲ್ಲ ಸುಮ್ಮನೆ ಲಾಕ್ಡೌನಲ್ಲಿ ಬಿಟ್ಟಿದ್ದು ಚೆನ್ನಾಗಿ ಕಾಣ್ತಿದೆ ಅಂತ ಹಂಗೆ ಕ್ಯಾರಿ ಮಾಡಿದ್ರ? ಅಂದರೆ ಅಲ್ಲಿ ಈಗ ಸ್ಟೈಲ್ ಮಾಡೋಕ್ಕೆ ಹೋಗಿಲ್ಲ ಅದನ್ನು, ಅಂದರೆ ಹೇರ್ ಸ್ಟೈಲ್ ಮಾಡೋಕ್ಕೆ ಹೋದರೆ ಅದು ಎಮೋಷನ್ಸ್ ಹೋಗ್ಬಿಡುತ್ತೆ. ಸೊ ಅದು ಹೇಗೆ ಬಂದಿದೆ ಆ ಥರ ಗಡ್ಡ ಮತ್ತು ಹೇರ್ನ ಬಿಟ್ಟಿದ್ದು. ಸೊ ಹಾಗಾಗಿ ಅದು ಏನು ಕಟ್ ಮಾಡಿದೆ, ಏನು ಟ್ರಿಮ್ ಮಾಡಿದೆ, ಗಲೀಜಾಗಿದ್ದರೆ ಗಲೀಜಾಗೆ ಇರಲಿ, ಅದು ಅದೊಂದು ಎಮೋಷನ್ ಕಾಣುತ್ತೆ ಅಂತ ಹಾಗೆ ಬಿಟ್ಟಿದ್ದೀನಿ. ಸಿನಿಮಾನ ಒಂದು 20-30 ಸತಿ ನೋಡಿರೋರು ಇದ್ದಾರೆ ಅಂತ ನಾವು ಕೇಳಿದ್ದೀವಿ. ಒಂದು 20-30K ರೀಲ್ಸ್ ಆಗಬೇಕು ಅಂತಿದ್ರೆ ಈ ಟ್ರೈಲರಲ್ಲಿ ನೋಡಿರೋದು ಬಿಟ್ಟು ಯಾವುದಾದ್ರೂ ಒಂದು ಡೈಲಾಗ್ ಹೇಳ್ಬೋದಾ? ಯಾವುದರಲ್ಲಿ? ಸಿನಿಮಾದಲ್ಲಿರೋ ಡೈಲಾಗ್ನ ಈ ರೀಲ್ಸ್ ಮಾಡೋಕ್ಕೆ ಸಖತ್ ಕಿಕ್ ಕೊಡೋ ಅಂಥದ್ದು ಒಂದು ಡೈಲಾಗ್ ಯಾವುದಾದ್ರೂ ಟ್ರೈಲರಲ್ಲೇ ಇದೆ? ಇರೋದು ಬಿಟ್ಟು ಯಾವ್ದಾರ ಒಂದು ಹೇಳಬೇಕು ಅಂದರೆ ಯಾವ್ದು ಹೇಳ್ಬೋದು ನೀವು? ಅದೇ ಟಾಪ್ ಡೈಲಾಗು ಸರ್. ಹುಡುಗರ ಲೈಫಲ್ಲಿ ಜೋ ಥರ ವಾಪಸ್ ಬರೋ ಹುಡುಗಿರ ಬಗ್ಗೆ ನಿಧಿಮಾಗಿ ಏನಾದರೂ ಒಂದು ವಾರ್ನಿಂಗ್ ಕೊಡಬೇಕು ಅಂದರೆ ಏನು ಕೊಡ್ತೀರಾ? ಓ, ವಾಪಸ್ ಬರೋ ಹುಡುಗಿರಿಗೆ ವಾಪಸ್ ಬರೋದ್ರ ಬದಲು ಅದು ಚೆನ್ನಾಗಿದ್ದಾಗಲೇ ಚೆನ್ನಾಗಿದ್ದರೆ ಬೆಟರ್ ಅನ್ಸುತ್ತೆ. ಕೂತರು ನಿಂತರು ಸಿನಿಮಾ ಹ್ಯಾಂಗ್ ಓವರಲ್ಲೇ ಇರೋ ನೀವು, ಟ್ರೇಲರ್ನ ಫ್ಲೈಟಲ್ಲೆಲ್ಲೋ ಹೋಗ್ತಾ ಕಟ್ ಮಾಡಿದ್ರಿ ಅಂತ ಕೇಳಿದ್ವಿ. ಈ ಥರ ವಿಯರ್ಡಾಗಿ ಡಿಫ್ರೆಂಟ್ ಪ್ಲೇಸಸ್ಸಲ್ಲಿ ಬಂದು ಐಡಿಯಾನ ಮಾಡಿರೋ ಅಂತ ಯಾವ್ದಾರ ಸಿಚುಯೇಷನ್ಸ್ ಇದೆಯಾ ಸಿನಿಮಾ ಮೇಕಿಂಗ್ ಪ್ರೋಸೆಸ್ಸಲ್ಲಿ? ನನಗೆ ಜನರಲ್ಲಿ ಸ್ನಾನ ಮಾಡೋವಾಗ ಐಡಿಯಾ ಬರುತ್ತೆ, ಇಲ್ಲ ಬಾತ್ರೂಮಲ್ಲಿದ್ದಾಗ ಐಡಿಯಾ ಬರುತ್ತೆ. ಒಂದು ಇಂಪಾರ್ಟೆಂಟ್ ಯಾವುದೋ ಒಂದು, ಎಸ್ಪೆಷಲಿ ಲವ್ ಮೊಕ್ಟೈಲ್ 2ಅಲ್ಲಿ ಒಂದು ಇಂಪಾರ್ಟೆಂಟ್ ಸೀನ್ ಅಥವಾ ಟ್ವಿಸ್ಟು ನನಗೆ ಸ್ನಾನ ಮಾಡೋಕೆ ಬಂದಿತ್ತು. ಲವ್ ಮೊಕ್ಟೈಲ್ 2 ಕಂಪ್ಲೀಟ್ ಪ್ರೋಸೆಸ್ಸಲ್ಲಿ ಹೆಂಗೆ ನಾವು ಅನ್ನೋ ಒಂದು ಮೂಮೆಂಟ್ ಯಾವುದು? ಸಿನಿಮಾ ನೋಡೋದ್ಮೇಲೆ ಹೇಳ್ತೀನಿ, ಇವಾಗ ಹೇಳೋಕ್ಕಾಗಲ್ಲ. ಸೊ ಇಷ್ಟೆಲ್ಲ ಕ್ಯಾರೆಕ್ಟ್ರಲ್ಲಿ ನಿಮಗೆ ತುಂಬ ಈಸಿಯಾಗಿ ಇವರು ಈ ಕ್ಯಾರೆಕ್ಟ್ರ್ ಫಿಕ್ಸ್ ಅಂತ ಅಂದ್ಕೊಂಡಿದ್ದು ಯಾರನ್ನ? ಸಿಕ್ಕಾಬಿಟ್ಟೆ ಹುಡುಕಿ ಕಷ್ಟಪಟ್ಟು ಇಂಥದ್ದೇ ಕ್ಯಾರೆಕ್ಟ್ರ್ ಬೇಕು ಅಂತ ಸೆಲೆಕ್ಟ್ ಮಾಡಿದ್ದು ಯಾರನ್ನ? 1 ಅಲ್ಲ 2 ಅಲ್ಲ 2ಅಲ್ಲಿ 2ಅಲ್ಲಿ ಸಿಕ್ಕಾಬಟ್ಟೆ ಹುಡುಕಿದ್ದು ಸಿಹಿ ಪಾತ್ರ. ಅದೇ ಒಂದು ಮಗು ಪಾತ್ರ ಅಲ್ಲ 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 ಮೇನ್ ಇದರಲ್ಲಿ ಸಿಹಿ ಪಾತ್ರನ ತುಂಬ ಹುಡುಕಿದ್ವಿ.
ರೇಚಲ್ ಡೇವಿಡ್ ಮಾಡಿರೋದು. ಪಟ್ ಅಂತ ಸಿಕ್ಕಿದ್ದು ಐ ತಿಂಕ್ ಗಿರಿ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದಾರಲ್ಲ ಗಿರಿಯವರು, ಅವರು ನನಗೆ ಬರೆಯುವಾಗಲೇ ಗಿರಿ ಅಂತ ಒಂದು ತಲೆಯಲ್ಲಿ ಕೂತ್ಬಿಡ್ದು. ಬಟ್ ಜನರಲಿ ನಾನು ನನ್ನ ಸಿನಿಮಾಗಳು ಕ್ಯಾಸ್ಟ್ ಮಾಡುವಾಗ ತುಂಬ ಎಲ್ಲ ಹೊಸಬ್ರನ್ನ ಕ್ಯಾಸ್ಟ್ ಮಾಡ್ತೀವಿ, ಬಟ್ ಇದೊಂದು ಪಾತ್ರಕ್ಕೆ ಮಾತ್ರ ಗಿರಿನೇ ಬೇಕು ಅಂತ ಅನಿಸ್ತು ನನಗೆ. ಈ ಲವ್ ಮಾಕ್ಟೈಲ್ ಒನ್ ಇಂದ ಲವ್ ಮಾಕ್ಟೈಲ್ ಟೂಗೆ ಕ್ಯಾರಿ ಆಗುವಂಥ ಈ ಒಂದು 3-4 ಇಯರ್ಸ್ ಜರ್ನಿ, ಒನ್ ಶುರು ಆದಾಗಿಂದ ಈಗ ಟೂನು ಮಾಡಿ ಮುಗಿಸೋ ಆ ಜರ್ನಿಯಲ್ಲಿ ಇನ್ನೂ ಆ ಕ್ಯಾರೆಕ್ಟರ್ಲೇ ಸಿಕ್ಕಾಬಿಟ್ಟೆ ಹ್ಯಾಂಗ್ ಓವರಲ್ಲಿ ಇದ್ದಾರೆ ಅಂದರೆ ಟೀಮಲ್ಲಿ ಯಾರಿರ್ಬೋದು ನಿಮ್ಮ ಪ್ರಕಾರ? ಆ್ಯಕ್ಚುಲಿ ಕರೆಕ್ಟಾಗಿ ಹೇಳಬೇಕು ಅಂದರೆ ಹ್ಯಾಂಗ್ ಓವರಿಂದ ಪಾತ್ರಗಳಾಚೆ ಬಂದಿದ್ದಾರೆ, ಜನಗಳಾಚೆ ಬರೋಕ್ಕೆ ಬಿಡ್ತಾ ಇಲ್ಲ. ನನ್ನನ್ನು ನಿಧಿ ಅಂತ ಕರೆಯೋದಾಗಿರ್ಬೋದು, ಅಮೃತನ ಜೋ ಅಂತ ಕರೆಯೋದಾಗಿರ್ಬೋದು, ಸೊ ಜನಗಳು ಅದನ್ನ ನಮಗೆ ನಂಬಿಸ್ತಾನೆ ಇದ್ದಾರೆ. ಸೊ ಓಕೆ, ಒಂದೊಂದ್ಸರಿ ನಾವು ಅದನ್ನು ಫ್ರೀಕ್ವೆಂಟ್ ಆಗಿ ನೆನಪಿಸ್ತಾರೆ ಜನ. ಸೊ ಸೊ ಹ್ಯಾಂಗ್ ಓವರ್ ಇಲ್ಲ, ಬಟ್ ಅದು ನೆನಪಾಗ್ತಾ ಇರುತ್ತೆ. ಎಸ್ ಆರ್ ನೋ ಅಂತ ಹೇಳೋದಾದ್ರೆ, ನೀವು ಲವ್ ಮಾಕ್ಟೈಲ್ ಟೂ ಅಲ್ಲಿ ನೀವು ತೋರಿಸ್ತಾ ಇರೋ ನಿಧಿಮ ಏನಾದರೂ ಲವ್ ಮಾಕ್ಟೈಲ್ ಒನ್ನ ಸ್ಕೂಲ್ ಡೇನ ಸೀಕ್ರೆಟ್ ಲವರ್ ಆಗಿರ್ಬೋದಾ? ನೋ. ಡೈರೆಕ್ಟರ್ ಆಗಿ ನೀವು ಅವರಿಗೆ ಡೈರೆಕ್ಟರ್ ಆಗಿ ಪ್ರೊಡ್ಯೂಸರ್ ನೀವು ಮನೆಯಲ್ಲೇ ಇದ್ದಿದ್ರಿಂದ ಅವರಿಗೆ ಕೆಲಸಗಳು ಈಸಿ ಆಯಿತು ಅನ್ನಿಸ್ತಾ, ಅಥವಾ ಪ್ರೊಡ್ಯೂಸರ್ ಬೇರೆ ಯಾರು ಆಗಿರೋ ತುಂಬ ಕಷ್ಟ ಆಗ್ತಿತ್ತು ಅಂತ ಏನಾದ್ರು ಅನಿಸಿದೆಯಾ? ಬೇರೆ ಪ್ರೊಡ್ಯೂಸರ್ಗೆ ಮಾಡೋವಂಥ ಕಂಫರ್ಟ್ ಝೋನ್ ಕೃಷ್ಣ ಅವ್ರಿಗಿರಲ್ಲ ಅನ್ಕೋತೀನಿ ನಾನು. ಬಿಕಾಸ್ ಅವ್ರ ವೇ ಆಫ್ ಥಿಂಕಿಂಗ್, ಅವ್ರ ಥಾಟ್ಸ್, ಅವ್ರ ವರ್ಕ್ ಕಲ್ಚರ್ ಎಲ್ಲ ತುಂಬ ವಿಭಿನ್ನವಾಗಿದೆ. ಸೊ ಐ ಡೋಂಟ್ ಥಿಂಕ್ ಬೇರೆಯವ್ರ ಜೊತೆ ಸ್ವಲ್ಪ ಕಷ್ಟ ಆಗ್ಬೋದು. ಅಂದರೆ ಎಂಡ್ ಆಫ್ ದ ಡೇ ಇಟ್ಸ್ ನಾಟ್, ಅಂದರೆ ಬರೀ ದುಡ್ಡು ಅನ್ನೋದೊಂದು ಮ್ಯಾಟ್ರ್ ಆಗಲ್ಲ, ಮೈಂಡ್ ಸೆಟ್, ವರ್ಕ್ ಕಲ್ಚರ್ ಎಲ್ಲದು ಮ್ಯಾಟ್ರ್ ಆಗುತ್ತೆ. ಸೊ ಕಷ್ಟ ಆಗ್ಬೋದು. ಒಪ್ಕೋತೀರಾ ಅಥವಾ ಒಪ್ಕೊಳ್ಳೇಬೇಕಾ? ನನಗೆ ಬೇರೆಯವ್ರ ಅಂಡ್ರಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಎಸ್ಪೆಷಲಿ ಡೈರೆಕ್ಟ್ ಮಾಡುವಾಗ. ಆದರೆ ನನ್ನ ಪ್ರೊಡಕ್ಷನ್ ಆದರೆ ಒಂದು, ಅಂದರೆ ಡೈರೆಕ್ಟರ್ ಆಗಿ ಪ್ರೊಡ್ಯೂಸರು ನನ್ನ ಮಾತೇ ಕೇಳಬೇಕು ಅಂದಾಗ ನಾನೇ ಆಗಿರಬೇಕು. ಲವ್ ಮಾಕ್ಟೈಲ್ ಜರ್ನಿಯಲ್ಲಿ ಆದಿ ನಿಧಿ ಬಿಟ್ಟು ಈ ಕ್ಯಾರೆಕ್ಟರ್ ಹಿಂಗೆ ಇರಬೇಕು ಅಂತ ತುಂಬ ತಲೆ ಕೆಡಿಸ್ಕೊಂಡು ಬರೆದಿದ್ದು ಯಾವ ಕ್ಯಾರೆಕ್ಟರ್ಗಿರ್ಬೋದು? ಐ ಥಿಂಕ್ ಲವ್ ಮಾಕ್ಟೈಲ್ ಟೂ ಲವನ್ನ ಟೂ ಅಲ್ಲಿ ಟೂ ಸಿಹಿ ಅನ್ನೋದೊಂದು ಪಾತ್ರಕ್ಕೆ ತಲೆ ಕೆಡಿಸ್ಕೊಂಡಿದ್ದೀವಿ. ಆ್ಯಂಡ್ ಜಂಕಣ, ಅದು ಜಂಕಣ ಕ್ಯಾರೆಕ್ಟರ್ ಎಲ್ಲ ಯಾವ ಕ್ಯಾರೆಕ್ಟರ್ ಬಿಟ್ಕೊಡಲ್ಲ ಜನರಲ್ಲಿ. ಒಂದು ಚಿಕ್ಕ ಪಾತ್ರ, ಒಂದು ಎರಡು ಡೈಲಾಗ್ ಹೇಳೋ ಪಾತ್ರದಿಂದ ಹಿಡಿದು ಎಲ್ಲ ಪಾತ್ರಕ್ಕೂ ನಾವು ಅಷ್ಟೇ ಕಷ್ಟಪಟ್ಟು ಹುಡುಕದಿಂದ ಹಿಡಿದು ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಹಿಡಿದು ಶೂಟಿಂಗ್ ಮಾಡ್ತೀವಿ. ಯಾವ ಪಾತ್ರಕ್ಕೂ ನಾವು ಅಂದರೆ ಟೈಮ್ ಸ್ಪೆಂಡ್ ಕೊಡ್ತೀವಿ. ಅಂದರೆ ಪ್ರತಿಯೊಂದಕ್ಕೂ ಈಗ ಚಿಕ್ಕದಿತ್ತು ಅಂದ್ರೂ ಇದಕ್ಕೆ ಇಷ್ಟೇ ಇಷ್ಟಿದೆಯಲ್ಲ, ಸ್ವಲ್ಪ ರಿಜಿಸ್ಟರ್ ಆಗಬೇಕು, ಅದ್ರನ್ನ ತಲೆ ಕೂರಬೇಕು ಅನ್ನೋದನ್ನ ಜಾಸ್ತಿ ಮಾಡ್ತೀವಿ. ದಿನ ಒಂದು 4 ಲೈನ್ ಇದೆ ಅಂದ್ರೂ ಕರೆದು ಅವ್ರನ್ನ ನೋಡಿ ಅವ್ರು ಟ್ರೈನ್ ಮಾಡಿಸಿ ಆತ. ಸೊ ಕೃಷ್ಣ ಅವರು ಸೆಟ್ಟಲ್ಲಿ ಎಲ್ಲರಿಗೂ ಬೈದು ಬೈದು ಬಯ್ಯೋದನ್ನು ಸೀರಿಯಸ್ ಆಗಿ ತಗೊಳ್ಳೋದೇ ಬಿಟ್ಬಿಟ್ಟಿದ್ರು ಅಂತ ಹೇಳ್ತಿದ್ರಿ. ಲವ್ ಮಾಕ್ಟೈಲ್ ಟೂ ಸಿನಿಮಾನ ಈ ವಿಷಯಕ್ಕೆ ಸೀರಿಯಸ್ ಆಗಿ ತಗೋಬೇಕು ಅಂತಂದ್ರೆ ನೀವೇನು ಹೇಳ್ತೀರಾ? ಅಷ್ಟು ಒಂದು ಫೀಲ್ ಆಗಿರೋಂತ ಸಿನಿಮಾ ಜನರಿಗೆ, ಅಂದರೆ ಎಲ್ಲರಿಗೂ ಹತ್ತಿರ ಆಗಿರುವಂಥ ಸಿನಿಮಾ ಲವ್ ಮಾಕ್ಟೈಲ್, ಡೆಫಿನೆಟ್ಲಿ ಟೂ ಸೀರಿಯಸ್ ಆಗಿ ಯಾಕೆ ತೊಗೋಬೇಕು ಅಂದರೆ ಆ ಪಾತ್ರಗಳಿಗೆ ಫೀಲ್ ಆಗಿದ್ದಾರೆ. ಅಂದರೆ ಇವಾಗ ಆದಿ ಅನ್ನೋ ಪಾತ್ರಕ್ಕೆ ಜನ ಫೀಲ್ ಆಗಿದ್ದಾರೆ, ನಿಧಿ ಅನ್ನೋ ಪಾತ್ರ ಇಲ್ಲ ಆದಿ ಜೊತೆ. ಆದಿ ಲೈಫಲ್ಲಿ ಏನಾಗಿದೆ ಅನ್ನೋ ಕ್ಯೂರಿಯಾಸಿಟಿಯಿಂದ ಡೆಫಿನೆಟ್ಲಿ ಸೀರಿಯಸ್ ಆಗಿ ಅದನ್ನು ನೋಡಕ್ಕೆ ಬರ್ತಾರೆ ಅಂತ ಅನಿಸುತ್ತೆ ನನಗೆ. ಸೀರಿಯಸ್ ಆಗಿ ತೊಗೊಂಡಿದ್ದಾರೆ ಆಲ್ರೆಡಿ ಆದಿ ಅನ್ನೋ ಪಾತ್ರನ, ಆದಿ ಜೊತೆ ಟ್ರಾವೆಲ್ ಆಗಿದ್ದಾರೆ ಆಡಿಯನ್ಸ್. ಸೊ ಸೀರಿಯಸ್ ಆಗಿ ತೊಗೊಂತಾರೆ, ನಾನೇನು ಹೇಳೋದು ಬೇಡ ಅನಿಸುತ್ತೆ. ಫೈನಲಿ ಲವ್ ಮಾಕ್ಟೈಲ್ ಟೂ ಬಗ್ಗೆ ಒಂದು ಫೈನಲ್ ವರ್ಡ್ಸ್ ಏನು ಹೇಳ್ಬೋದು ನೀವು ಆಡಿಯನ್ಸಿಗೆ? ನಾನು ಲವ್ ಮಾಕ್ಟೈಲ್ ಮಾಡಿದಾಗಲೂ ಈವನ್ ರಿಲೀಸ್ ಬಿಫೋರೇ ನಾನು ಹೇಳ್ತಾ ಇರ್ತದೆ, ದಿಸ್ ವಿಲ್ ಬಿ ದ ಅಟ್ಲೀಸ್ಟ್ ಈ ವರ್ಷದ ಒಂದು ಟಾಪ್ 5 ಫಿಲಮಲ್ಲಿ ಅಂದರೆ ಲವ್ ಮಾಕ್ಟೈಲ್ ಒಂದು ಕೂಡ ಒಂದು ಅಂತ ನಾನು ಮಿಲನಾಗಿ ಹೇಳ್ತಿದ್ದೆ. ಇದು ಬಿಫೋರ್ ರಿಲೀಸ್ ಹೇಳ್ತಿದ್ದೆ, ಲವ್ ಮಾಕ್ಟೈಲ್ ಟೂನು ಹಾಗೆ ಹೇಳ್ತೀನಿ. ಈ ವರ್ಷ ರಿಲೀಸ್ ಆಗೋದ್ರಲ್ಲಿ ಟಾಪ್ 5 ಫಿಲಮಲ್ಲಿ ಲವ್ ಮಾಕ್ಟೈಲ್ ಟೂನು ಇರುತ್ತೆ. ತುಂಬ ಒಂದು ಸೆನ್ಸಿಬಲ್ ವಿಷಯನ ಹೇಳುವಂಥ ಒಂದು ಸಿನಿಮಾ. ಆ್ಯಂಡ್ ಜನಗಳಿಗೆ ಏನು ಬೇಕು, ಎಂಟರ್ಟೈನ್ಮೆಂಟ್ ಆಗ್ಬೋದು, ಎಮೋಷನ್ಸ್ ಆಗ್ಬೋದು, ಟ್ವಿಸ್ಟ್ಗಳು ಏನೇನು ಬೇಕು, ಫೈಟ್ ಬಿಟ್ಟು ಏನೇನು ಬೇಕು ಎಲ್ಲ ಸಿಗುತ್ತೆ. ಹಾಯ್, ಎಲ್ರಿಗೂ ನಮಸ್ಕಾರ, ನಾನು ಡಾರ್ಲಿಂಗ್ ಕೃಷ್ಣ ಮಾತಾಡ್ತಾ ಇರೋದು. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಿಲನ. ಸೊ ನೀವು ನೋಡ್ತಾ ಇದ್ದೀರಾ ಪ್ಲೇ ಕನ್ನಡ ಯೂಟ್ಯೂಬ್ ಚಾನಲ್. ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ ಅಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ.